ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ಮಾಡೋಣ ಗೋಬಿ ಮಂಚೂರಿ. ಅದನ್ನು ಹೇಗೆ ಮಾಡುವುದಂತ ನೋಡೋಣ ಬನ್ನಿ. ಅದಕ್ಕೆ ಬೇಕಾದ ವಸ್ತನ್ನು ಈಗ ನೋಡೋಣ. ಕ್ಯಾಪ್ಸಿಕಮ್, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾರ್ನ್ಫ್ಲೋರ್, ಮೈದಾ, ಗ್ರೀನ್ ಚಿಲ್ಲಿ ಸಾಸ್, ಸೋಯಾ ಸಾಸ್, ಉದ್ದ ಮೆಣಸು, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಗೋಬಿ. ಈಗ ಅರ್ಧ ಕಪ್ಪಿನಷ್ಟು ನೀರನ್ನು ಹಾಕೋಣ. ಅದಕ್ಕೆ ಮೆಣಸನ್ನು ಹಾಕೋಣ. ಮೆಣಸನ್ನು ಹಾಕಿ ಅದನ್ನು ಚೆನ್ನಾಗಿ ಬೇಯಿಸಬೇಕು. ನೀರು ಡ್ರೈ ಆಗುವವರೆಗೂ ಮೆಣಸನ್ನು ಬೇಯಿಸಬೇಕು. ಈಗ ನೀರು ಡ್ರೈ ಆಗಿದೆ. ಈಗ ಅದನ್ನು ಮಿಕ್ಸಿ ಜಾರಿಗೆ ಹಾಕೋಣ. ಈಗ ಅದನ್ನು ಮಿಕ್ಸಿ ಮಾಡೋಣ. ಗೋಬಿಯನ್ನು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಅದಕ್ಕೆ ಮೈದಾವನ್ನು ಹಾಕೋಣ. ಮೈದಾವನ್ನು 3 ಚಮಚ ಹಾಕ್ತಾ ಇದ್ದೇನೆ. ಕಾರ್ನ್ಫ್ಲೋರ್ ಹಾಕೋಣ. ಗ್ರೀನ್ ಚಿಲ್ಲಿ ಸಾಸ್ 1.5 ಟೀ ಸ್ಪೂನ್, ಸೋಯಾ ಸಾಸ್ 1.5 ಟೀ ಸ್ಪೂನ್. ಈಗ ಹಾಕೋಣ ಮಿಕ್ಸಿ ಮಾಡಿದ ರೆಡ್ ಚಿಲ್ಲಿ ಪೇಸ್ಟ್. ಇದನ್ನು 1.5 ಚಮಚದಷ್ಟು ಹಾಕ್ತಾ ಇದ್ದೇನೆ. ಈಗ ಉಪ್ಪು ಹಾಕೋಣ. ನೀರು ಹಾಕಿ ಮಿಕ್ಸ್ ಮಾಡೋಣ. ನೀರು ಹಾಕುವಾಗ ಸ್ವಲ್ಪ ಸ್ವಲ್ಪ ಹಾಕಿದರೆ ಸಾಕು. ಹುಡಿ ಕಡಿಮೆ ಆದರೆ ಹಾಕ್ಬೋದು. ಈಗ ಕಾರ್ನ್ಫ್ಲೋರ್ ಅನ್ನು ಹಾಕ್ತಾ ಇದ್ದೇನೆ. ಈಗ ಮೈದಾವನ್ನು ಹಾಕ್ತಾ ಇದ್ದೇನೆ. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಮಿಕ್ಸ್ ಮಾಡಿ ಆಗಿದೆ. ಗೋಬಿಯನ್ನು ಫ್ರೈ ಮಾಡಲು ಎಣ್ಣೆಯನ್ನು ಇಡೋಣ. ಎಣ್ಣೆ ಕಾದ ನಂತರ ಅದಕ್ಕೆ ಗೋಬಿಯನ್ನು ಹಾಕೋಣ. ಇಲ್ಲಿ ನಾವು ಗೋಬಿಯನ್ನು 2 ಸಲ ಫ್ರೈ ಮಾಡ್ತಾ ಇದ್ದೇವೆ. ಇದರಿಂದ ಕ್ರಿಸ್ಪಿ ಬರುತ್ತೆ, ಇಲ್ಲದಿದ್ದರೆ ಮೆದುವಾಗಿರುತ್ತೆ. ಗೋಬಿ ಫ್ರೈ ಆಗಿದೆ. ಅದನ್ನು ಪ್ಲೇಟಿಗೆ ಹಾಕೋಣ. ಡಬಲ್ ಫ್ರೈ ಮಾಡಲು ಗೋಬಿಯನ್ನು ಹಾಕೋಣ. ಈಗ ಗೋಬಿಯನ್ನು ಇನ್ನೊಂದು ಸಲ ಫ್ರೈ ಮಾಡಲು ಹಾಕ್ತಾ ಇದ್ದೇನೆ. ಗೋಬಿ ಫ್ರೈ ಆಗಿದೆ. ಅದನ್ನು ಪ್ಲೇಟಿಗೆ ತೆಗೆಯೋಣ. ಶುಂಠಿ ಹಾಕೋಣ. ಬೆಳ್ಳುಳ್ಳಿ ಹಾಕೋಣ. ಈರುಳ್ಳಿ. ಈಗ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡೋಣ. ಕ್ಯಾಪ್ಸಿಕಮ್ ಹಾಕೋಣ. ಕರಿಬೇವಿನ ಸೊಪ್ಪು, ಈಗ ಹಾಕೋಣ ಗ್ರೀನ್ ಚಿಲ್ಲಿ ಪೇಸ್ಟ್. ಸೋಯಾ ಸಾಸ್ ಹಾಕ್ತಾ ಇದ್ದೇನೆ. ಇದು ಡಾರ್ಕ್ ಸೋಯಾ ಸಾಸ್. ಮಿಕ್ಸಿ ಮಾಡಿ ಇಟ್ಟಿರುವ ರೆಡ್ ಚಿಲ್ಲಿ ಪೇಸ್ಟ್ ಅನ್ನು ಹಾಕ್ತಾ ಇದ್ದೇನೆ.
ಉಪ್ಪು ಹಾಕೋಣ. ಉಪ್ಪು ಸ್ವಲ್ಪ ಹಾಕಿದರೆ ಸಾಕು. ಸಾಸಿನಲ್ಲಿ ಉಪ್ಪು ಇರುತ್ತದೆ, ಅದಕ್ಕಾಗಿ ಸ್ವಲ್ಪ ಹಾಕಿದರೆ ಸಾಕು. ಈಗ ನೀರು ಹಾಕೋಣ. ನೀರು ಅರ್ಧ ಕಪ್ಪಿನಷ್ಟು ಹಾಕಿದರೆ ಸಾಕು. ಮಸಾಲೆಗೆ ಫ್ರೈ ಮಾಡಿಟ್ಟಿರುವ ಗೋಬಿಯನ್ನು ಹಾಕೋಣ. ಗೋಬಿಯನ್ನು ಚೆನ್ನಾಗಿ ಮಸಾಲೆಯೊಂದಿಗೆ ಮಿಕ್ಸ್ ಮಾಡೋಣ. ಕಾರ್ನ್ಫ್ಲೋರ್ ಅನ್ನು ಹಾಕೋಣ. ಕಾರ್ನ್ಫ್ಲೋರ್ ಅನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ, ಅದನ್ನು ಹಾಕ್ತಾ ಇದ್ದೇನೆ. ಗೋಬಿ ಮಂಚೂರಿ ರೆಡಿಯಾಗಿದೆ. ಈಗ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಗೋಬಿ ಮಂಚೂರಿ ತಿನ್ನಲು ರೆಡಿಯಾಗಿದೆ. ಹೇಗೆ ಉಂಟಂತ ಕಮೆಂಟು ಮಾಡಿ ತಿಳಿಸಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಥ್ಯಾಂಕ್ ಯು.